ಜೈ ಹಿಂದ್. ಸಿದ್ದರಾಮಯ್ಯ ಅವರೇ, ಡಿ ಕೆ ಶಿವಕುಮಾರ್ ಅವರೇ, ಬಸ್ಗಳು ಬಿಟ್ಟಿದ್ದೀವಿ, ಹೆಣ್ಮಕ್ಳಿಗೆ ದುಡ್ಡು ಕೊಡ್ತಾ ಇದ್ದೀವಿ, ಎಲ್ಲ ಸೌಕರ್ಯ ಮಾಡಿಕೊಡ್ಬೇಕು, ಅದು ನಿಮ್ಮ ಕರ್ತವ್ಯ. ಬಂದ್ಬಿಟ್ಟು ಓಟ್ ಹಾಕಿಸೋವಾಗ ಬಂದ್ಬಿಟ್ಟು ಹೆಣ್ಮಕ್ಳು ಓಟ್ ಎತ್ತಲೇ ನಿಮ್ಗೆ ಜಾಸ್ತಿ ಬಿದ್ದಿರೋದು. ಹೆಣ್ಮಕ್ಳು ಎಲ್ಲ ಪ್ರತಿಯೊಂದು ಹೆಣ್ಮಕ್ಳು ನಿಮ್ಗೆ ಓಟ್ ಹಾಕಿದ್ದಾರೆ, ಎಲ್ಲ ಸೌಕರ್ಯ ನೀವು ಮಾಡಿಕೊಡ್ತೀರ ಅಂದ್ಬಿಟ್ಟು. ಎಲ್ಲ ಸೌಕರ್ಯ ಹೆಣ್ಮಕ್ಳಿಗೆ ಮಾಡಿಕೊಡ್ರಿ ನೀವು. ನಾನು ಬಸ್ಸಲ್ಲೇ ಓಡಾಡ್ತೀನಿ. ಮೊನ್ನೆ ಬಸ್ಸಲ್ಲಿ ಬರೋವಾಗ ನಾನು ನೋಡಿದೆ, ಬಂದ್ಬಿಟ್ಟು 3/4 ಗಂಟೆ ಆದ್ರೂ ಒಂದೊಂದು ಬಸ್ಗಳಿಲ್ಲ. ಹೆಣ್ಮಕ್ಳು ಬಸ್ ಸ್ಟ್ಯಾಂಡಲ್ಲಿ ಕಾಯ್ದು ನಿಂತಿದ್ದಾರೆ. ಏನು ಸೌಕರ್ಯ ಅದು? ಹೆಣ್ಮಕ್ಳಿಗೆ ಸೌಕರ್ಯನಾ? ಅವ್ರು ಕಿತ್ತಾಡ್ತಾರೆ, ಇವ್ರು ಕಿತ್ತಾಡ್ತಾರೆ ಅಂದ್ಬಿಟ್ಟು ಹೇಳ್ತಾ ಇದ್ರಲ್ವಾ? ಇದೆಲ್ಲ ಒಂದು ಸ್ಟೋರಿನಾ? ಹೇಳ್ರಿ. ಪ್ರತಿಯೊಂದು ದೇಶದಲ್ಲಿನೂ, ಪ್ರತಿಯೊಂದು ಪ್ರತಿಯೊಂದು ಜಾಗದಲ್ಲೂ ಹೆಣ್ಮಕ್ಳಿಗೆ ಸಪೋರ್ಟ್ ನಡೀತಾ ಇದೆ. ನೀವೂ ಮಾಡ್ರಿ. ಹೆಣ್ಮಕ್ಳಿಗೆ ಏನೇನು ಅನುಕೂಲ ಬೇಕೋ ಅದೆಲ್ಲ ಮಾಡಿಕೊಡ್ರಿ, ನಿಮ್ಮ ಕರ್ತವ್ಯ ಅದು. ಅದನ್ನು ಕಡಿಮೆ ಮಾಡಿಸ್ತೀನಿ, ಇದನ್ನು ಕಡಿಮೆ ಮಾಡಿಸ್ತೀನಿ, ಟ್ಯಾಕ್ಸ್ ಪೇ ಮಾಡೋರ್ಗೊಂದು ರೀತಿ, ಟ್ಯಾಕ್ಸ್ ಪೇ ಮಾಡ್ದಂಗೆ ಇರೋರ್ಗೆ ಇನ್ನೊಂದು ರೀತಿ ಅಂದ್ಬಿಟ್ಟು ನೀವು ಹೇಳ್ತಾ ಇದ್ರಲ್ವಾ? ಇದು ತಪ್ಪು ಅನಿಸ್ತಾ ಇಲ್ವಾ ನಿಮಗೆ? ಇದೆಲ್ಲ ನೀವು ಯೋಚನೆ ಮಾಡ್ದಂಗೆ ನೀವು ಅಧಿಕಾರಕ್ಕೆ ಬಂದಿದ್ದೀರಾ? ಇಲ್ಲ. ಇದೆಲ್ಲ ಯೋಚನೆ ಮಾಡಿಲ್ವಾ ನೀವು? ಇದೆಲ್ಲ ಯೋಚನೆ ಮಾಡ್ದಂಗೆ ನೀವು ಅಧಿಕಾರಕ್ಕೆ ಬಂದಿದ್ದೀರಾ? ಓಟು ಎಲ್ಲರ ಕಡೆ ಹಾಕಿಸ್ಕೊಂಡ್ಬಿಟ್ಟು ನೀವು ಅಧಿಕಾರದಲ್ಲಿ ಇರಬೇಕಾದ್ರೆ ನಿಮಗೆಲ್ಲ ಸೌಕರ್ಯ ಹೆಣ್ಮಕ್ಳಿಗೆ ಮಾಡಿಕೊಡೋದು ನಿಮ್ಮ ಕರ್ತವ್ಯ. ಅದು ನೀವು ಮಾಡಿಕೊಡ್ರಿ ದಯವಿಟ್ಟು. ಇಲ್ಲದ್ದೆಲ್ಲ ಹೇಳ್ಬೇಡ್ರಿ. ಅವ್ರಿಗೆ ಕಡಿಮೆ ಮಾಡ್ತೀನಿ, ಇವ್ರಿಗೆ ಕಡಿಮೆ ಮಾಡ್ತೀನಿ, ಅವ್ರು ಹಂಗೆ ಹೇಳ್ತಾರೆ, ಇವ್ರು ಹಿಂಗೆ ಹೇಳ್ತಾರೆ. ಅದೆಲ್ಲ ಬೇಕಾಗಿಲ್ಲ. ಬಂದ್ಬಿಟ್ಟು ಅದೆಲ್ಲ ಬೇಕಾಗಿಲ್ಲ. ಬೆದರಿಕೆ ಮಾಡೋದು, ಮತ್ತೆ ಬಂದ್ಬಿಟ್ಟು ನಾನು ಮಾತಾಡ್ತಾ ಇದ್ದೀನಿ ಅಂದ್ಬಿಟ್ಟು ನನ್ನನ್ನು ಬೆದರಿಸೋಕ್ಕೆ ಪ್ರಯತ್ನ ಮಾತ್ರ ಮಾಡಬೇಡ್ರಿ. ನಿಮ್ಮ ಕಡೆಯವ್ರು ತುಂಬ ಜನ ನನಗೆ ಬೆದರಿಕೆ ಹಾಕಿದ್ರೂ ಏನನ್ನ ಸಾಧಿಸೋಕೆ ಆಯ್ತಾ? ಹೇಳ್ರಿ. ನನ್ನ ಕರ್ತವ್ಯ ನಾನು ಮಾಡ್ತಾ ಇದ್ದೀನಿ. ಹೆಣ್ಮಕ್ಳಿಗೆ ಏನು ಸೌಕರ್ಯ ಬೇಕು ನಾನು ತಿಳಿಸ್ತಾ ಇದ್ದೀನಿ ನಿಮಗೆ. ಒಂದು ಹೆಣ್ಣಿಗೆ ಇನ್ನೊಂದು ಹೆಣ್ಣು ಬಂದ್ಬಿಟ್ಟು ಸಪೋರ್ಟ್ ಮಾಡಬೇಕು. ಅದು ಹೆಣ್ಣು ಕರ್ತವ್ಯ. ಅದು ನಿಮ್ಗೆ ಅಧಿಕಾರ ಬಂದಿದ್ದೀರಾ, ಎಲ್ಲರೂ ನಾವೆಲ್ಲ ಓಟ್ ಹಾಕಿದ್ದೀವಿ ಅಂದ್ಬಿಟ್ಟು ನಿಮ್ಗೆ ಅಧಿಕಾರ ಕೊಟ್ಟಿದ್ದೀವಿ ಅಂದರೆ ನಮಗೆಲ್ಲ ಸೌಕರ್ಯ ಮಾಡಿಕೊಡೋದು ನಿಮ್ಮ ಕರ್ತವ್ಯ. ಅದು ಕರ್ತವ್ಯ ಯಾವತ್ತೂ ಮರಿಬೇಡ್ರಿ ದಯವಿಟ್ಟು. ಜೈ ಹಿಂದ್. ಮಾಡ್ತೀರಾ ಅಂದ್ಬಿಟ್ಟು ನಂಬ್ತೀನಿ. ಜೈ ಹಿಂದ್.